ಈ ವಿರಾಜಿತ ಭೂಮಂಡಲದಲ್ಲಿ ನಿಷ್ಕಾಮ ನಿಷ್ಕೃತ ನಿರಾಳವಾಗಿ ಸತತವು ಸುಮಧುರ ಸಂಗೀತ ಸಾಹಿತ್ಯ ಸಂಭ್ರಮ ಸಡಗರಗಳಿಂದ ಸುಬುದ್ಧಿಯ ಸುಜನರ ಸುವರ್ಣ ಭೂಮಿಯ ರಾಜಕುಮಾರ ಮನೋಹರ ನಾಮಾಂಕಿತನಾದ ನಾನು ಈ ಮನೋಹರ ಎಂದರೆ ವಿಷ ತುಂಬಿದ ವಿಷಕಂಠ ಪುಂಡರ ನಾಡಿನಲ್ಲಿ ಗಂಟು ಹುಲಿಯಾಗಿ ಮೆರೆಯುತ್ತಿರುವ ಕಲಿಯುಗದ ಕಿರಾತಕ. ಈ ಮನೋಹರ ಬಡವರ ಮೇಲೆ ದಬ್ಬಾಳಿಕೆ, ದೀನ ದಲಿತರ ಮೇಲೆ ದೌರ್ಜನ್ಯ, ಗುಲಾಬಿ ಹೂವಿಗಿಂತಲೂ ಸೌಂದರ್ಯ ತುಂಬಿಕೊಂಡಿರುವ ಹೆಣ್ಣುಗಳ ಮೇಲೆ ಅತ್ಯಾಚಾರ. ಇಂತಹ ಕರ್ಮದ ಕಾರ್ಯದಲ್ಲಿ ಸಿಕ್ಕವರನ್ನ ಕೊಚ್ಚಿ ಹಾಕಿ ಈ ಭೂಗತ ಲೋಕಕ್ಕೆ ನಾನೇ ದೊರೆಯಾಗಿ ಗಂಡು ಸಿಂಹಗಳು ಮೆಟ್ಟಿದ ಈ ನಾಡಿನಲ್ಲಿ ಕೊಡುಗು ಸಿಡಿಲಿನಂತೆ ಗುಡುಗಿ ಕೋಲು ಮಿಂಚಿನಂತೆ ಸಂಚಾರ ಮಾಡುತ್ತಾ ದೊಡ್ಡ ದೊಡ್ಡ ರಾಜಕಾರಣಿಗಳ ತಲೆಯ ಮೇಲೆ ನನ್ನ ಹಸ್ತವನ್ನು ಇಡುತ್ತಾ ಪುಂಡನಂತೆ ಪುಂಡಾಟಿಕೆ ನಡೆಸುವ ನನ್ನ ಸಾಹಸಕ್ಕೆ ಬ್ರೇಕ್ ಹಾಕುವ ಒಬ್ಬನು ಜಗದೇಕ ವೀರ ಹುಟ್ಟಿಲ್ಲ ಈ ನಾಡಿನಲ್ಲಿ. ಅಷ್ಟೇ ಅಲ್ಲ, ಇಡೀ ಊರೇ ಎದುರಾದರೂ ನನಗೆ ಸ್ವಲ್ಪವೂ ಚಿಂತೆ ಇಲ್ಲ. ಕಾಲು ಕೆದರಿ ಗೂಳಿಯಂತೆ ಮುನ್ನುಗ್ಗಿ ನನಗೆ ಎದುರಾಗಿ ನಿಂತವರ ಎದೆ ಬಗೆದು ಬಿಸಿ ರಕ್ತ ಕುಡಿಯುವುದೇ ಈ ಮನೋಹರನ ಸ್ಪೆಷಾಲಿಟಿ. ಈ ನನ್ನ ಸಾಮ್ರಾಜ್ಯದಲ್ಲಿ ನನ್ನದೇ ಆಡಳಿತ, ನನ್ನದೇ ಸರ್ವಾಧಿಕಾರ. ಶ್ರೀಮಂತಿಕೆಯ ದರ್ಪದಿಂದ ಸರ್ವ ಸಾಮ್ರಾಜ್ಯ ಕಟ್ಟಿ ಪುಟ್ಟ ಅಂತರ್ಲೋಕವನ್ನೇ ಸೃಷ್ಟಿಸಬೇಕೆಂದು ಪಣ ತೊಟ್ಟಿರುವ ಈ ಮನೋಹರನ ಮಹತ್ವಾಕಾಂಕ್ಷೆಗೆ ಮನಸ್ಸೆಂಬುದೊಂದು ಮಂಗವಾಗಿ ಕೆರಳಿ ಆರಳಿದ ಪುಷ್ಪ ಲಕ್ಷ್ಮಿ ಹತ್ತ ಹರಿದು ಹೋಗುತ್ತಿದೆಯಲ್ಲ, ಯಾಕೆ? ವಾಹ್, ಏನವಳ ರೂಪ ಲಾವಣ್ಯದ ಶೃಂಗಾರದ ಸೊಬಗು! ಯಾವ ಮತ್ತಿನಲ್ಲಿ ಕೆತ್ತಿ ಕಳಿಸಿರಬೇಕು ಆ ಸೃಷ್ಟಿಕರ್ತ ಬ್ರಹ್ಮ. ಅವಳ ಸೊಂಟದ ಸೌಂದರ್ಯ, ಕಂಠದ ಮಾಧುರ್ಯ, ಹಾಡಿ ಕುಣಿದಾಗ ಕುಪ್ಪಳಿಸಿ ನಗುವ ಅವಳ ತುಟಿಸ್ತನಗಳನ್ನು ನೋಡಿ ಹುಚ್ಚನಾಗಿ ಎಚ್ಚರ ತಪ್ಪಿ ಹೋಗಿದ್ದಾನೆ ಈ ಮನೋಹರ. ಹೇ ಲಕ್ಷ್ಮಿ, ನೀ ನನಗಾಗಿ ಅವತರಿಸಿ ಬಂದಿರುವ ಶೃಂಗಾರದ ಜೀವಂತದ ಶಿಲೆಗೆ ನಾ ಭೃಂಗಿಯಾಗಿ ಭಂಗಿಯ ರೂಪದಲ್ಲಿ ನಿತ್ಯ ನನ್ನ ಕಣ್ಣ ಮುಂದೆ ಕಾಣುವ ನಿನ್ನನ್ನು ಚುಂಬಿಸಿ ಆ ಭಜರಂಗಿಯ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ
ಸೌಂದರ್ಯ ತುಂಬಿಕೊಂಡಿರುವ ಕರ್ಪೂರದ ಬೊಂಬೆಯಂತಿರುವ ನಿನ್ನನ್ನ ನನ್ನ ಪಟ್ಟದ ರಾಣಿಯನ್ನಾಗಿ ಸ್ವೀಕರಿಸಿ ನನ್ನ ಹೃದಯ ರತ್ನ ಸಿಂಹಾಸನದ ಮೇಲೆ ಕೂರಿಸಿ ಈ ಭುವನದಲ್ಲಿ ನಾನು ನಕ್ಕು ನಲಿಯದಿದ್ದರೆ ನಾನು ಲಕ್ಷ್ಮೀಪುತ್ರ ಮನೋಹರನೇ ಅಲ್ಲ.